ಆಚರಣೆ ಮಾಡ್ತಾ ಇರೋದು ಪೂಜೆಯನ್ನ ಮಾಡಿದ್ದು ಬಹಳ ಶ್ರೇಷ್ಠವಾದ ಪುಣ್ಯವನ್ನ ಕೊಡುವಂತಹ ಕಾರ್ಯ ಸಮಸ್ತವಾದಂತಹ ಸಾಧಕ ವರ್ಗಕ್ಕೆ ನೀಡಿದಂತಹ ಸಂದೇಶ ಅಂದ್ರೆ ಒಂದು ನಾನಾ ಜನಸ್ಯ ಶುಶ್ರೂಷ ಕರ್ಮಾಖ್ಯ ಕರವನ್ ಮಿತೇಹೆ ವಿಷ್ಣೋರ್ ಗೃಹತ್ವಾದ್ ಭೂತೇಶು ದಯಾ ಕಾರ್ಯ ವಿಜಾನತ ಮೊದಲನೆಯ ಮಾತು ಗೀತಾ ತಾತ್ಪರ್ಯ ನಿರ್ಣಯದಲ್ಲಿ ಶ್ರೀಮದಾಚಾರ್ಯರು ಆದೇಶ ನೀಡಿದ್ದಾರೆ ಎರಡನೆಯ ಮಾತನ್ನ ಭಾಗವತ ತಾತ್ಪರ್ಯ ನಿರ್ಣಯದಲ್ಲಿ ಶ್ರೀಮದಾಚಾರ್ಯರು ಆದೇಶ ನೀಡಿದ್ದಾರೆ ಇವುಗಳ ಅಭಿಪ್ರಾಯ ನಾವೆಲ್ಲ ಯಾವ ದೇಶದಲ್ಲಿ ಬದುಕುತ್ತೇವೆ ಆ ದೇಶದ ಸರ್ಕಾರಕ್ಕೆ ನಾನಾ ತರಹದ ಟ್ಯಾಕ್ಸ್ಗಳನ್ನು ಕೊಡುವುದು ಅನಿವಾರ್ಯ ರೋಡಿನಲ್ಲಿ ಓಡಾಡುವುದಕ್ಕೆ ಮನೆ ಕಟ್ಟಿಕೊಂಡದ್ದಕ್ಕೆ ಹಣ ಸಂಪಾದನೆ ಮಾಡಿದ್ದಕ್ಕೆ ಎಲ್ಲದಕ್ಕೂ ಟ್ಯಾಕ್ಸ್ಗಳನ್ನು ನಾವು ಕಟ್ಟುವುದು ಅನಿವಾರ್ಯವಾಗಿದೆ ನಾನಾ ತರಹದ ಟ್ಯಾಕ್ಸ್ಗಳನ್ನು ನಾವು ಸರ್ಕಾರಕ್ಕೆ ಕೊಡುವುದಾದರೆ ಎಲ್ಲವನ್ನೂ ಕೊಟ್ಟಂತಹ ದೇವರಿಗೆ ನಾವೇನು ಟ್ಯಾಕ್ಸ್ ಕೊಡೋದು ನಾವು ಕುಡಿಯುವ ನೀರು ದೇವರು ಕೊಟ್ಟದ್ದಲ್ವೇ ನಾವು ತಿನ್ನುವಂತಹ ಆಹಾರ ದೇವರು ಸೃಷ್ಟಿ ಮಾಡಿದ್ದಲ್ಲ ನಾವು ನಡೆದಾಡುವಂತಹ ನೆಲ ರೋಡು ಮಾಡಿದವರು ಸರ್ಕಾರದವರು ಆಗಬಹುದು ಆದರೆ ನೆಲ ಮಾಡಿದವರು ಸರ್ಕಾರದವರಲ್ಲ ದೇವರು ಮಾಡಿದ್ದಲ್ವೇ ದೇವರಿಗೆ ಎಂತದೋ ನಾವು ಕೊಡ್ತೇವೆ ಯಾವ ತರಹದ ಟ್ಯಾಕ್ಸ್ ಅನ್ನು ಪರಮಾತ್ಮನಿಗೆ ನಾವು ಸಲ್ಲಿಸುವುದಿಲ್ಲ ನಮ್ಮ ದೇಹವನ್ನೇ ದೇವರು ಕೊಟ್ಟಿದ್ದಾನೆ ಇವತ್ತು ಸರ್ಕಾರ ಎಲ್ಲದಕ್ಕೂ ಟ್ಯಾಕ್ಸ್ ಮಾಡಿದರೂ ಕೂಡ ಬಾಡಿ ಟ್ಯಾಕ್ಸ್ ಅಂತ ಮಾಡಿಲ್ಲ ಯಾಕೆಂದ್ರೆ ಬಾಡಿ ಮೇಲೆ ಅವರ ಅಧಿಕಾರ ಇಲ್ಲ ದೇಹ ನಾಟ್ ಕ್ರಿಯೇಟೆಡ್ ದ ಬಾಡಿ ಆದರೆ ಬಾಡಿಯನ್ನು ನಿರ್ಮಾಣ ಮಾಡಿದ ದೇವರಿಗೆ ನಾವು ಬಾಡಿ ಟ್ಯಾಕ್ಸ್ ಕೊಡಲೇಬೇಕು ಯಾವ ಯಾವುದನ್ನು ನಾವು ಉಪಯೋಗಿಸ್ತೇವೆ whichever is used by us for all those articles we must have to pay tax to the almighty ಹೀಗಾಗಿ ಆ ಭಗವಂತನಿಗೆ ಟ್ಯಾಕ್ಸ್ ಕೊಡುವುದು ಅನಿವಾರ್ಯ ಅದು ಯಾವುದು ಹೇಗೆ ನಾವು ಕೊಡುವಂತಹ ಯಾವುದರಿಂದ ಪರಮಾತ್ಮನಿಗೆ ಸಂತೋಷವಾದೀತು ಕೃಷ್ಣ ಪರಮಾತ್ಮ ಬಹಳ ಸೂಚ್ಯವಾದ ಮಾತುಗಳಲ್ಲಿ ತಿಳಿಸಿದ ಅದನ್ನು ಶ್ರೀಮದ್ ಆಚಾರ್ಯರು ಬಿಚ್ಚಿಟ್ಟು ನಮಗೆ ಅನುಗ್ರಹ ಮಾಡಿದ್ದಾರೆ ಕೃಷ್ಣ ಹೇಳಿದ ಆರು ವೃಕ್ಷೋರ್ ಮುನೇರ್ ಯೋಗಂ ಕರ್ಮ ಕಾರಣ ಮುಚ್ಚತೆ ಶ್ರೀಮದ್ ಭಗವದ್ಗೀತೆಯ ಆರನೆಯ ಅಧ್ಯಾಯದ ಪ್ರಾರಂಭದ ಶ್ಲೋಕ ಯಾವ ಸಾಧಕ ಆರು ವೃಕ್ಷೋಹೋ ಸಾಧನೆಯ ಸೋಪಾನಗಳನ್ನು ಏರಬೇಕು ಅಂತ ಅಪೇಕ್ಷೆ ಪಟ್ಟಿದ್ದಾನೆ ಆ ವ್ಯಕ್ತಿ ತನ್ನ ಜೀವನದಲ್ಲಿ ಭಗವಂತನಿಗೆ ಸಮರ್ಪಣೆ ಮಾಡಬೇಕಾದ ಅನಿವಾರ್ಯವಾದಂತಹ ಕಾಣಿಕೆ ಅಂದರೆ ಕರ್ಮ ಏನದು ಕರ್ಮ ಗೊತ್ತಿಲ್ಲ ನಮಗೆ ಶ್ರೀಮದ್ ಆಚಾರ್ಯರು ಹೇಳುತ್ತಾರೆ ಕರ್ಮ ಅಂತನ್ನೋ ಕಡೆಗೆ ಸ್ವಲ್ಪ ಡೆಫಿನೇಷನ್ ಅನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ ಕರ್ಮ ಇದನ್ನ ಡಿವೈಡ್ ಮಾಡಿದಾಗ ಕರ ಮ ಕರ ಅನ್ನೋ ಶಬ್ದಕ್ಕೆ ಸಂಸ್ಕೃತದಲ್ಲಿ ಟ್ಯಾಕ್ಸ್ ಅಂತ ಅರ್ಥ ಮ ಎಂಬ ಧಾತು ಈ ರೂಟ್ ಇದ ನಾಲೆಜ್ ಅನ್ನೋ ಅರ್ಥವನ್ನ ಹೇಳಿಕೊಡ್ತದೆ ಮ ಜ್ಞಾನೇ ಕರ್ಮ ಅನ್ನೋ ಶಬ್ದಕ್ಕೆ ಕೂಡಿಸಿ ನಾವು ಅರ್ಥವನ್ನು ತಿಳಿದುಕೊಳ್ಳಬೇಕಾದರೆ Thing which is known as tax, that is called as karma. ಹಾಗಾದ್ರೆ ಕರ್ಮ ಅಂದ್ರೆ ಯಾವುದನ್ನು ನಾವು ಟ್ಯಾಕ್ಸ್ ಅಂತ ಹೇಳುತ್ತೇವೋ ಅದನ್ನೇ ಕರ್ಮ ಅಂತ ಕರೆಯಬಹುದು ಅದು ಯಾವುದು ಅಂದ್ರೆ ಶ್ರೀಮದ್ ಆಚಾರ್ಯರು ಹೇಳ್ತಾರೆ ನಾನಾ ಜನಸ್ಯ ಶುಶ್ರೂಷ ಕರ್ಮಾಖ್ಯ ಕಷ್ಟದಲ್ಲಿದ್ದ ನಾನಾ ತರಹದ ಜನರಿಗೆ ಅವರಿಗಿದ್ದ ಕೊರತೆಗಳನ್ನು ಪೂರೈಸುವುದಕ್ಕಾಗಿ ಮಾಡುವ ಸೇವೆಯೇ ದೇವರಿಗೆ ನಾವು ಕೊಡತಕ್ಕಂತಹ ಕರ ದೇವರಿಗೆ ನಾವಿನ್ನೇನು ಕೊಟ್ಟು ಸಂತೋಷ ಪಡಿಸಬೇಕಾದದ್ದಿಲ್ಲ ಅವನು ನಿತ್ಯತೃಪ್ತ ನಿತ್ಯತೃಪ್ತನಾದ ಭಗವಂತನಿಗೆ ಏನು ಕೊಟ್ಟು ನಾವು ಸಂತೋಷ ಪಡಿಸಲು ಸಾಧ್ಯವಾದೀತು ಯಾವುದನ್ನೂ ಕೊಡಲು ಸಮರ್ಥರಲ್ಲ ನಾನು ಗುರು ಭುಂಕ್ಷ ಕರ್ಮ ನಿಜಂ ನಿಯತ ಹಾಗಾದ್ರೆ ಕೆಲವರ ಭಾವನೆ ಉಂಟು ನಾನು ಮಾಡಿದ್ದೇ ಕರ್ಮ ಮನಸ್ಸಿಗೆ ಬಂದಂತೆ ನಾನಿರ್ತೇನೆ
ಕರ್ಮ ಮಾಡದೆ ಯಾವ ಮನುಷ್ಯ ಇರ್ತಾನೆ? ನಾವೆಲ್ಲ ಕರ್ಮ ಮಾಡ್ತಾನೆ ಇದ್ದೀವಲ್ಲ, ಒಂದಿಲ್ಲ ಒಂದು ಕೆಲಸವನ್ನು ಮಾಡ್ತಾನೆ ಇರ್ತೇವೆ. ಹಾಗಾದ್ರೆ ನಮಗೆ ಮೋಕ್ಷ ಸಿಗಬಹುದೇ? ಶ್ರೀಮದ್ ಆಚಾರ್ಯರಂತಾರೆ, ನಿಜಂ ನಿಯತಂ ಕರ್ಮ. ನೋಡಪ್ಪ, ಯಾವ ಆಫೀಸಿನೊಳಗೆ ನೀನು ಕೆಲಸ ಮಾಡ್ತಾ ಇದ್ದೀನಿ?